ಹಾಯ್ ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ಒಂದು ಯುನೀಕ್ ಪ್ರಾಡಕ್ಟ್ ಇರುವಂಥದ್ದು ಡೈಸನ್ ಕಂಪನಿಯ ಪ್ಯೂರಿಫೈಯರ್ ಕೂಲ್ ಫಾರ್ಮಾಲ್ಡಿಹೈಡ್ ಅಂತ ಒಂದು ಮಾಡೆಲ್ನ ಹೆಸರು. ಆಯ್ತಾ, ಇದರ ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ಇದು ಒಂದು ಏರ್ ಪ್ಯೂರಿಫೈಯರ್ ಜೊತೆಗೆ ಫ್ಯಾನ್ ರೀತಿಯಲ್ಲೂ ಕೂಡ ಕೆಲಸವನ್ನ ಮಾಡುತ್ತೆ. ಆಯ್ತಾ, ಮತ್ತು ಡಿಸೈನ್ ಕೂಡ ತುಂಬಾ ಯುನೀಕ್ ಆಗಿರುವಂಥದ್ದು. ಈ ರೀತಿ ಏರ್ ಪ್ಯೂರಿಫೈಯರ್ ನೀವು ಯಾವತ್ತೂ ನೋಡೇ ಇರಲ್ಲ. ಆಯ್ತಾ, ಯೂಶಲಿ ಡೈಸನ್ ಅವರು ಏನು ಪ್ರಾಡಕ್ಟ್ ಲಾಂಚ್ ಮಾಡ್ತಾರೆ ಹೆವಿ ಪ್ರೀಮಿಯಂ ಕ್ವಾಲಿಟಿಯ ಪ್ರಾಡಕ್ಟ್ ಆಗಿರುತ್ತೆ ಮತ್ತು ಬೆಲೆ ಕೂಡ ಹಂಗಿರುತ್ತೆ. ಆಯ್ತಾ, ಈ ಒಂದು ಡೈಸನ್ ಏರ್ ಪ್ಯೂರಿಫೈಯರ್ನ ಬೆಲೆ ಬಂದ್ಬಿಟ್ಟು 52,900 ರೂಪಾಯಿ ಆಗುತ್ತೆ. ಹೌದು, ಬೆಲೆ ಕಡಿಮೆ ಅಲ್ಲ, ಬಟ್ 52,900 ರೂಪಾಯಿ ಕೊಡುವಂಥದ್ದು ಈ ಒಂದು ಏರ್ ಪ್ಯೂರಿಫೈಯರ್ ಅಲ್ಲಿ ಏನಿದೆ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಒಂದು ಪ್ರೈಸ್ ರೇಂಜಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದಾ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಐಡಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಒಂದು ಬಾಕ್ಸ್ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಕೇವಲ ಅರ್ಧ ಮಾತ್ರ ತೋರಿಸ್ತಾ ಇದ್ದೀನಿ. ಆಯ್ತಾ, ಆಕ್ಚುಲಿ ಫುಲ್ ಬಾಕ್ಸ್ ನಿಮ್ಗೆ ಇಷ್ಟು ದೊಡ್ಡದಾಗಿರುವಂಥದ್ದು ನೋಡ್ತಾ ಇದ್ದೀರಾ. ಸೊ ಕಂಪ್ಲೀಟ್ ಈ ಒಂದು ಪ್ಯೂರಿಫೈಯರ್ನ ಪಿಕ್ಚರ್ ಇದ್ರ ಮೇಲೆ ಹಾಕಿರುವಂಥದ್ದು. ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ್ರೆ ನಿಮಗೆ ಈ ಒಂದು ಡೈಸನ್ ಪ್ಯೂರಿಫೈಯರ್ನ ಜೊತೆಗೆ ಒಂದು ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್ ಸಿಗ್ತಾ ಇರುವಂಥದ್ದು, ಪವರ್ ಅಡಾಪ್ಟರ್ ಸಿಗ್ತಾ ಇದೆ ಮತ್ತು ಇದಕ್ಕೆ ಫಿಲ್ಟರ್ನೆಲ್ಲ ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ. ಅದನ್ನು ನೀವು ಹಾಕೊಳುವಂಥದ್ದು ತುಂಬಾ ಸಿಂಪಲ್. ಆಯ್ತಾ, ಓಕೆ, ಫೈನಲ್ ಗಮನಿಸ್ತಾ ಇದ್ರೆ ಒಂದು ಏರ್ ಪ್ಯೂರಿಫೈಯರ್ ನಿಮಗೆ ನೋಡೋದಕ್ಕೆ ಈ ರೀತಿ ಸಿಗುತ್ತೆ. ಇದನ್ನು ಕೂಡ ನಿಮಗೆ ನಾನು ಫುಲ್ ತೋರಿಸೋದಕ್ಕೆ ಆಗ್ತಿಲ್ಲ. ಫುಲ್ ತೋರಿಸ್ಬೇಕು ಅಂತ ಅಂದರೆ ಇಷ್ಟುದ್ದ ಇದೆ, ನಿಮಗೆ ಐಡಿಯಾ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಬಿ ರೋಲ್ನ ಕೂಡ ನಿಮಗೆ ತೋರಿಸ್ತೀನಿ ಹೆಂಗಿದೆ ಫುಲ್ ನೋಡೋದಕ್ಕೆ ಅಂತ. ಸೊ ಈ ಒಂದು ಫಿಲ್ಟರ್ನ ಚೇಂಜ್ ಮಾಡುವಂಥದ್ದು ಕೂಡ ತುಂಬ ಸಿಂಪಲ್. ಆಯಿತಾ, ಫಿಲ್ಟರ್ ಇನ್ ಕೇಸ್ ನೀವು ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಸ್ಲೈಡರ್ ಕೊಟ್ಟಿದ್ದಾರೆ ಒಂದು, ಇದನ್ನು ಕೆಳಗಡೆ ಪ್ರೆಸ್ ಮಾಡಿದ ತಕ್ಷಣ ಹಿಂಗೆ ಓಪನ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇಲ್ಲೊಂದು ಫಿಲ್ಟರ್ ಇದೆ ಮತ್ತು ಇಲ್ಲೂ ಕೂಡ ಇರುವಂಥದ್ದು. ಮತ್ತು ಇದನ್ನು ಹಾಕುವಂಥದ್ದು ತುಂಬ ಸಿಂಪಲ್, ಜಸ್ಟ್ ಪ್ರೆಸ್ ಮಾಡಿದ್ರೆ ಮುಗಿದೋಯ್ತು. ಇಷ್ಟು ಸಿಂಪಲ್ಲಾಗಿ ಒಂದು ಇನ್ ಕೇಸ್ ಫಿಲ್ಟರ್ ಚೇಂಜ್ ಮಾಡಬೇಕು ಅಂದರೆ ತುಂಬ ಈಸಿ. ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತನಾಡಬೇಕಂತಂದರೆ ಸಾಲಿಡ್ ಬಿಲ್ಡ್. ಆಯ್ತಾ, ಡೈಸನ್ ನೋಡೋದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಎರಡನೇ ಮಾತಾಡೋಂಗೆ ಇಲ್ಲ. ತುಂಬ ಪ್ರೀಮಿಯಂ ಡಿಸೈನ್ನ ಮಾಡ್ತಾರೆ, ಪ್ರೀಮಿಯಂ ಲುಕ್ನ ಕೂಡ ಹೊಂದಿರುತ್ತೆ. ನೋಡ್ತಾ ಇದ್ದೀರಾ, ಯಾವುದೋ ಕಡಿಮೆ ದುಡ್ಡಿನ ಅಂತ ಅನ್ಸಲ್ಲ, ಹೆವಿ ಪ್ರೀಮಿಯಂ ಲುಕ್, ಒಂಥರ ಯೂನಿಕ್ ಆಗಿರುವಂಥದ್ದು. ಮನೇಲಿ ಇಟ್ಟಿದ್ರೆ ಎಲ್ಲರೂ ಅಟೆನ್ಷನ್ ಒಂದ್ಸಲ ಈ ಒಂದು ಏರ್ ಪ್ಯೂರಿಫೈರ್ ಮೇಲೆ ಏನಿರ್ಬೋದು ಇದು ಅಂತ ನೋಡ್ತಾರೆ. ಆಯ್ತಾ, ಮತ್ತು ನಾನು ಆಗಲೇ ಹೇಳ್ದಂಗೆ ಈ ಒಂದು ಏರ್ ಪ್ಯೂರಿಫೈಯರ್ ಫ್ಯಾನ್ ರೀತಿಯಲ್ಲಿ ಕೆಲಸವನ್ನ ಮಾಡುತ್ತಾ. ಆಯ್ತಾ, ನೀವು ತುಂಬ ಜನ ಅನ್ಕೋತಿರ್ಬೋದು ಏನೋ ಫ್ಯಾನ್ ರೀತಿ ಕೆಲಸ ಮಾಡುತ್ತಾ, ರೆಕ್ಕೆನೇ ಇಲ್ಲ ಅಂತ ತುಂಬ ಜನ ಅನ್ಕೋತಿರ್ಬೋದು. ಇದರೊಳಗಡೆಯಿಂದ ಏರನ್ನ ಕಂಪ್ರೆಸ್ ಮಾಡಿ, ಇಲ್ಲಿ ಜಾಗ ಇದೆ ಅಲ್ವಾ, ಇಲ್ಲಿ ಇದರೊಳಗಿಂದ ಗಾಳಿ ಬಿಡುತ್ತೆ. ಸೊ ಫ್ಯಾನ್ ರೀತಿಯಲ್ಲೂ ಕೆಲಸವನ್ನು ಮಾಡುತ್ತೆ. ನೀವು ಮಾರ್ಕೆಟಲ್ಲಿ ಎಷ್ಟೋ ಏರ್ ಪ್ಯೂರಿಫೈಯರ್ ನೋಡಿರ್ತೀರ, ಆದರೆ ಫ್ಯಾನ್ ರೀತಿಯಲ್ಲೂ ಕೆಲಸವನ್ನು ಮಾಡುವಂಥ ಏರ್ ಪ್ಯೂರಿಫೈಯರ್ ತುಂಬ ಕಡಿಮೆ ನೋಡಿರ್ತೀರ. ಆಯಿತಾ, ಸೊ ಅದರಿಂದ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಇನ್ನು ಇದರಲ್ಲಿ ನಿಮಗೆ ಒಂದು ಸಣ್ಣ ಡಿಸ್ಪ್ಲೇ ಕೂಡ ಕೊಟ್ಟಿದ್ದಾರೆ. ಆಯಿತಾ, ಇಲ್ಲಿ ಮೇಲ್ಗಡೆ ಒಂದು ಪವರ್ ಬಟನ್ ಇದೆ, ಇದನ್ನು ಆನ್ ಮಾಡಿದ ತಕ್ಷಣ ಒಂದು ಡಿಸ್ಪ್ಲೇ ಆನ್ ಆಗುತ್ತೆ. ಆನ್ ಆದ ತಕ್ಷಣ ಇಲ್ಲಿ ಗ್ರಾಫ್ ತೋರಿಸುತ್ತೆ. ಆಯ್ತಾ, ನಿಮಗೆ ಏರ್ ಕ್ವಾಲಿಟಿ ಹೆಂಗಿದೆ ಅನ್ನೋ ಒಂದು ಗ್ರಾಫ್. ಆಯ್ತಾ, ಇದು ಸೊ ಇನ್ ಕೇಸ್ ತುಂಬ ಜಾಸ್ತಿ ಪೊಲ್ಯೂಷನ್ ಇದ್ರೆ, ಡಸ್ಟ್ ಎಲ್ಲ ತುಂಬ ಜಾಸ್ತಿ ಇದ್ರೆ ನಿಮ್ಗೆ ಇಲ್ಲಿ ಅದರ ಕ್ವಾಲಿಟಿ ಕಡಿಮೆ ತೋರಿಸುತ್ತೆ. ನೋಡ್ಬೋದು ಗ್ರೀನ್ ಇದೆ ಇಲ್ಲಿ, ಸೊ ಏರ್ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದೆ ಅಂತ. ಮತ್ತು ಈ ಒಂದು ಏರ್ ಪ್ಯೂರಿಫಿಕೇಶನ್ ಸ್ಪೀಡ್ನ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು ರಿಮೋಟ್ನಲ್ಲಿ. ಈ ರಿಮೋಟ್ ಬಗ್ಗೆ ಕೂಡ ನಾನು ಆಮೇಲೆ ಮಾತನಾಡ್ತೀನಿ. ಮತ್ತು ಆಟೋ ಆಪ್ಷನ್ ಕೂಡ ಇರುವಂಥದ್ದು. ಆಯ್ತಾ, ಏರ್ ಪ್ಯೂರಿಟಿ ಮೇಲೆ ಇದೇ ಆಟೋಮೆಟಿಕ್ ಆಗಿ ಒಂದು ಏರ್ ಪ್ಯೂರಿಫಿಕೇಶನ್ ಸ್ಪೀಡನ್ನು ಜಾಸ್ತಿ ಮಾಡ್ಕೊಳುತ್ತೆ ಮತ್ತು ಫ್ಯಾನ್ ಸ್ಪೀಡ್ನ ಕೂಡ ನೀವು ಇಲ್ಲೇ ಕಂಟ್ರೋಲ್ ಮಾಡ್ಬೋದು. ಆಯ್ತಾ, ಸೊ ಗಾಳಿಯನ್ನು ಕಡಿಮೆ ಬರೋ ರೀತಿ, ಜಾಸ್ತಿ ಬರೋ ರೀತಿ, ಮತ್ತು ಕೆಲವೊಂದು ಟೈಮು ಚಳಿಗಾಲದಲ್ಲಿ ಫ್ಯಾನ್ ಅವಶ್ಯಕತೆ ಇರಲ್ಲ, ಜಸ್ಟ್ ಪ್ಯೂರಿಫಿಕೇಶನ್ ಬೇಕಾಗಿರುತ್ತೆ. ಆಯ್ತಾ, ನಿಮಗೆ ಸೊ ಕೂಲ್ ಮಾಡ್ದಂಗೂ ಕೂಡ ಬರೀ ಪ್ಯೂರಿಫಿಕೇಶನ್ ವರ್ಕ್ ಆಗೋ ರೀತಿನೂ ಕೂಡ ನೀವು ಸೆಟ್ ಮಾಡ್ಬೋದು. ತುಂಬ ಇಷ್ಟ ಆಯಿತು ನನಗೆ ಈ ಒಂದು ಫೀಚರ್. ನೋಡ್ಬೋದು, ನಾನೀಗ ಆಟೋಗೆ ಸೆಟ್ ಮಾಡಿದ್ದೀನಿ. ಆಯಿತಾ, ಸುಮ್ಮನೆ ಹಿಂಗೊಂದು ಸ್ಪ್ರೇ ಮಾಡ್ತೀನಿ, ಏರ್ ಕ್ವಾಲಿಟಿ ಕಡಿಮೆ ಆಗಿರೋ ಥರ ಸುಮ್ಮನೆ ಸ್ಪ್ರೇ ಮಾಡ್ತೀನಿ, ನೋಡೋಣ ಗ್ರಾಫ್ ಮೇಲಕ್ಕೆ ಹೋಗುತ್ತಾ ಅಂತ. ನೋಡ್ತಾ ಇದ್ದೀರಾ, ಗ್ರಾಫ್ ಮೇಲಕ್ಕೆ ಹೋಗ್ತಾ ಇದೆ. ಸೊ ಈ ರೀತಿ ಇನ್ ಕೇಸ್ ಕ್ವಾಲಿಟಿ ಕಡಿಮೆ ಆಯಿತು ಅಂತ ಅಂದರೆ ಈ ರೀತಿ ಗ್ರಾಫ್ ಮೇಲೆ ಹೋಗುತ್ತೆ. ಅವನ ಸ್ಪೀಡ್ನ ಕೂಡ ಅದೇ ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಕೂಡ ಮಾಡಿಕೊಡುತ್ತೆ. ಸೊ ನೋಡ್ತಾ ಇದ್ದೀವಿ, ಒಂಚೂರು ಸ್ಪ್ರೇ ಮಾಡ್ತೀನಿ. ನೋಡ್ಬೋದು, ಇನ್ನೂ ಮೇಲೆ ಗ್ರಾಫ್ ಹೋಗ್ತಾ ಇದೆ. ಸೊ ಈ ರೀತಿ ಫುಲ್ ನೋಡಿ, ಫುಲ್ ಮೇಲಕ್ಕೆ ಹೋಯ್ತು, ರೆಡ್ ಆಯ್ತು. ಈಗ ಸ್ಪೀಡ್ ಕೂಡ ಜಾಸ್ತಿ ಆಯ್ತು ಅದೇ ಆಟೋಮೆಟಿಕ್ಕಾಗಿ. ನೋಡ್ಬೋದು PM 2.5 ಡಿಟೆಕ್ಟೆಡ್ ಅಂತ ಬಂತಿಲ್ಲ, ನೋಡ್ಬೋದು ಇಲ್ಲಿ. ಸೊ ಏರ್ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದೆ ಈಗ. ಸೊ ಇದೇ ನೋಡಿ, ಆಟೋಮೆಟಿಕ್ ಆಗಿ ಸ್ಪೀಡ್ ಜಾಸ್ತಿ ಮಾಡ್ಕೊಂತು ಮತ್ತೀಗ ಏರ್ ಪ್ಯೂರಿಫೈ ಮಾಡೋಕ್ಕೆ ಶುರು ಮಾಡುತ್ತೆ. ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ರೆ 105, 103 ಹೆವಿ ಬ್ಯಾಡ್ ಕ್ವಾಲಿಟಿ ಅಂತ ತೋರಿಸ್ತಾ ಇದೆ. ಸೊ ಆ ಮುಖಾಂತರ ಹೆವಿ ಬ್ಯಾಡ್ ಕ್ವಾಲಿಟಿ ಅಂತ ತೋರಿಸ್ತಾ ಇದೆ. ಕಂಪ್ಲೀಟ್ ಆಗಿ ಒಂದು ಏರ್ ಪ್ಯೂರಿಫೈ ಆದ ತಕ್ಷಣ ಅದೇ ಆಟೋಮೆಟಿಕ್ ಆಗಿ ಒಂದು ಸ್ಪೀಡ್ನ ಕೂಡ ಕಡಿಮೆ ಮಾಡ್ಕೊಳ್ಳುತ್ತೆ. ಸೊ ಬೆಂಕಿ ಫೀಚರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ನೀವೇನಾದರೂ ಒಂದು ಟಾಪ್ ನಾಚ್ ಹೆವಿ ಒಳ್ಳೆ ಕ್ವಾಲಿಟಿಯ ಏರ್ ಪ್ಯೂರಿಫೈ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅಂದರೆ ನಂಗೆ ಅನ್ನಿಸ್ತಂಗೆ ಇದು
ಒನ್ ಆಫ್ ದ ಬೆಸ್ಟ್, ಬೆಲೆ ಕೂಡ ಹಂಗೆ ಇದೆ ಆಯಿತಾ. ಈ ಒಂದು ಏರ್ ಪ್ಯೂರಿಫೈರ್ ಏನಿದೆ ಲಿಟ್ರಲಿ 0.1 ಮೈಕ್ರಾನ್ ಅಷ್ಟು ಸಣ್ಣ ಪಾರ್ಟಿಕಲ್ನ ಕೂಡ ಫಿಲ್ಟರ್ ಮಾಡಿ ಬಿಸಾಕತ್ತೆ ಆಯಿತಾ. ಸೊ ಕ್ರೇಜಿ ವಿಷಯ ಅಂದ್ರೆ ಇಷ್ಟಪಡ್ತೀನಿ. 99.95% ಅಷ್ಟು ಗಾಳಿಯನ್ನು ಇದು ಪ್ಯೂರಿಫೈ ಮಾಡುತ್ತೆ. ಸೊ ಹೇಳಿದ್ನಲ್ಲ, ಒನ್ ಆಫ್ ದ ಬೆಸ್ಟ್, ಬಟ್ ಬೆಲೆ ಕೂಡ ಹಂಗೆ ಇರುತ್ತೆ. ನಿಮಗೆ ಸೈಜ್ ಕೂಡ ಅಷ್ಟೇ ಆಯಿತಾ. ಇದು ತುಂಬ ದೊಡ್ಡ ಸೈಜು, ಇದರಲ್ಲಿ ಸಣ್ಣ ಸೈಜಿಂದು ಇರುವಂಥದ್ದು ಕೂಡ ಬರುತ್ತೆ, ಅದು ಕೂಡ ಪರ್ಚೇಸ್ ಬೆಲೆ ಸ್ವಲ್ಪ ಕಡಿಮೆ ಇರುತ್ತೆ ಅದ್ರದ್ದು. ಜೊತೆಗೆ ಒಂದು ಏರ್ ಪ್ಯೂರಿಫೈಯರ್ನಲ್ಲಿ ಯೂಸ್ ಮಾಡಲಾಗಿರುವಂಥ ಫಿಲ್ಟರ್ ಏನಿದೆ ಇದು HEPA H13 ಸ್ಟ್ಯಾಂಡರ್ಡ್ಸನ್ನು ಮೀಟ್ ಆಗ್ತಿರುವಂಥದ್ದು ಆಯಿತಾ. ಸೊ ಇದೊಂದು ರೀತಿ ಮೆಡಿಕಲ್ ಸ್ಟ್ಯಾಂಡ್ ಅಂತ ಬೇಕಾದ್ರೂ ಅನ್ಬೋದು. ತುಂಬ ಮೈನ್ಯೂಟ್ ಹೇಳಿದ್ನಲ್ಲ, 0.1 ಮೈಕ್ರಾನ್ಗಿಂತ ಸಣ್ಣ ಡಸ್ಟ್ನೆಲ್ಲ ಇದು ಕಲೆಕ್ಟ್ ಮಾಡುತ್ತೆ. ಸೊ ಕ್ರೇಜಿ ವಿಷಯ ಆಯಿತಾ. ಸೊ ಈ ಒಂದು ಫಿಲ್ಟರ್ನ ಎಷ್ಟು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಡಿಪೆಂಡ್ಸ್ ಆನ್ ದ ಏರ್ ಕ್ವಾಲಿಟಿ. ಹೆವಿ ಜಾಸ್ತಿ ಡಸ್ಟ್ ಅಥವಾ ಏರ್ ಕ್ವಾಲಿಟಿ ಕಡಿಮೆ ಇರುವಂಥ ಜಾಗದಲ್ಲಿ ನೀವಿದ್ರೆ ಸುಮಾರು ಒಂದು 6 ತಿಂಗಳಿಗೆ ಒಂದ್ಸರಿ ನೀವು ಫಿಲ್ಟರ್ನ ಚೇಂಜ್ ಮಾಡಬೇಕಾಗತ್ತೆ. ಇನ್ ಕೇಸ್ ಹಳ್ಳಿಯಲ್ಲಿ ತುಂಬ ಡಸ್ಟ್ ಅಥವಾ ಏರ್ ಕ್ವಾಲಿಟಿ ತುಂಬ ಚೆನ್ನಾಗಿರುವಂಥ ಜಾಗದಲ್ಲಿ ಮೋಸ್ಟ್ಲಿ 1 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡಿದ್ರು ಸಾಕು. ಈ ಒಂದು ಫಿಲ್ಟರ್ನ ಪ್ರೈಸ್ ಬಂದ್ಬಿಟ್ಟು ಹತ್ತಿರ 4,000-4,500 ರೂಪಾಯಿ ಆಗುತ್ತೆ. ಫಿಲ್ಟರ್ನ ಬೆಲೆ ಕೂಡ ಸ್ವಲ್ಪ ಜಾಸ್ತಿ ಇದೆ. ಆಬ್ವಿಯಸ್ಲಿ ಈ ಒಂದು ಏರ್ ಪ್ಯೂರಿಫೈರ್ಗೆ ಅಷ್ಟೊಂದು ಕೊಡ್ತಿದ್ದೀವಿ ಅಂದರೆ ಫಿಲ್ಟರ್ನ ಬೆಲೆ ಕೂಡ ಜಾಸ್ತಿನೇ ಇರುತ್ತೆ. ಇನ್ನು ಈ ಒಂದು ಏರ್ ಪ್ಯೂರಿಫೈರ್ ಫ್ಯಾನ್ ರೀತಿಯಲ್ಲೂ ಕೆಲಸವನ್ನು ಮಾಡುತ್ತಾ ಆಯಿತಾ. ಸುಮಾರು 10 ಸ್ಪೀಡ್ ಇದೆ, ಕಡಿಮೆ ಅಂದರೆ 1, ಮ್ಯಾಕ್ಸಿಮಮ್ ಅಂದರೆ 10. ಫ್ಯಾನ್ನ ಗಾಳಿ ಸ್ಪೀಡು ಹೇಳ್ಕೊಳ್ಳೋಷ್ಟಿಲ್ಲ ಆಯಿತಾ, ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ಇದು ಏನು ಫಿಲ್ಟರಿಂಗ್ ಕೆಲಸವನ್ನು ಮಾಡ್ತಾ ಇದೆ, ಫ್ಯಾನ್ ರೀತಿಯಲ್ಲೂ ಕೆಲಸ ಮಾಡ್ತಾ ಇದೆ ಅಲ್ವಾ. ಸೊ ಕಂಪ್ಲೀಟ್ ರೂಮಿಗೆ ಗಾಳಿಯನ್ನು ನೀಡಬಲ್ಲ ಅಂತ ಕೆಪಾಸಿಟಿ ಇದೆ. ಬಟ್ ಹೆವಿ ಫೋರ್ಸ್ ಗಾಳಿ ಬರುತ್ತೆ ಅಂತ ಅನ್ನಲ್ಲ ನಾನು. ಈ ಒಂದು ಏನು ಏರ್ ಪ್ಯೂರಿಫೈರ್ ಇದೆ, ಸೊ ಇದು ಕಂಪ್ಲೀಟಾಗಿ 350 ಡಿಗ್ರಿ ರೊಟೇಟ್ ಆಗುತ್ತೆ, ನೋಡ್ತಾ ಇದ್ದೀರಾ. ಸೊ 350 ಡಿಗ್ರಿ ರೊಟೇಟ್ ಆಗುತ್ತೆ. ಸೊ ನಾವು ಸೆಟ್ ಮಾಡ್ಬೋದು ಎಷ್ಟು ಡಿಗ್ರಿ, 45 ಡಿಗ್ರಿ ಬೇಕಾ ನಿಮಗೆ, 350 ಡಿಗ್ರಿ ಬೇಕಾ, 180 ಡಿಗ್ರಿ ಬೇಕಾ. ಸೊ ಅದೇ ಆಟೋಮೆಟಿಕ್ ಆಗಿ ನಮ್ಮದು ನಾರ್ಮಲ್ ಟ್ರೆಡಿಷ್ನಲ್ ಫ್ಯಾನ್ ರೊಟೇಟ್ ಆಗುತ್ತಲ್ವ, ಸೊ ಅದೇ ರೀತಿ ರೊಟೇಟ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ. ಸೊ ಈಗ 360 ಡಿಗ್ರಿ ಆನ್ ಆಯಿತು. ಸೊ ಈ ರೀತಿ ಅದೇ ಆಟೋಮೆಟಿಕ್ ರೊಟೇಟ್ ಕೂಡ ಆಗುತ್ತೆ. ಸೊ ಗಮನಿಸ್ತಾ ಇದ್ದೀರಾ. ಸೊ ಕ್ರೇಜಿ ಫೀಚರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಮ್ಮದು ನೋಡಪ್ಪ, ನನಗೆ ಇಷ್ಟು ಮಾತ್ರ ರೊಟೇಟ್ ಆಗಬೇಕು 40 ಡಿಗ್ರಿ, ಸೊ ಅಷ್ಟಕ್ಕೆ ಮಾತ್ರ ನಾವು ಸೆಟ್ ಮಾಡ್ಬೋದು. ಸೊ ಈ ಒಂದು ಫೀಚರ್ ಹೆವಿ ಅಂದರೆ ಹೆವಿ ಇಂಪ್ರೆಸ್ ಮಾಡ್ತು. ಆಫ್ ಮಾಡ್ತೀನಿ ನನಗೆ ಇದನ್ನು. ಇನ್ನು ಈ ಒಂದು ಏರ್ ಪ್ಯೂರಿಫೈಯರ್ ಎಷ್ಟು ಸೌಂಡನ್ನು ಮಾಡುತ್ತೆ, ನಾಯ್ಸ್ ಎಷ್ಟನ್ನು ಪ್ರೊಡ್ಯೂಸ್ ಮಾಡುತ್ತೆ ಅಂತ ನೀವು ತುಂಬ ಜನ ಅನ್ಕೋತಿರ್ಬೋದು. ನಾನು ಈಗೇನು ರನ್ ಮಾಡ್ತಾ ಇದ್ದೀನಿ, ಇದು 1 ಸ್ಪೀಡ್ ಮಿನಿಮಮ್ ಸ್ಪೀಡಲ್ಲಿ ರನ್ ಮಾಡ್ತಾ ಇದ್ದೀನಿ ಆಯಿತಾ. ಅದನ್ನು ಮ್ಯಾಕ್ಸಿಮಮಿಗೆ ತೊಗೊಂಡೋದ್ರೆ ಸ್ಪೀಡ್ 4, ಸ್ಪೀಡ್ 6, ಇದು ಮ್ಯಾಕ್ಸಿಮಮ್ ಸ್ಪೀಡ್ ಆಯಿತಾ. ನಾನು ನೋಡ್ಬೋದು, ಮೈಕ್ ಇಲ್ಲೇ ಇದೆ, ಪಕ್ಕದಲ್ಲಿ ಕೂತ್ಕೊಂಡ್ರೆ ಇಷ್ಟು ಸೌಂಡ್ ಕೇಳುತ್ತೆ. ಅಂತ ಹೆವಿ ಅಂತ ಅನ್ನಲ್ಲ, ಇದಕ್ಕಿಂತ ಜಾಸ್ತಿ ಸೌಂಡನ್ನು ಮಾಡುವಂಥ ಏರ್ ಪ್ಯೂರಿಫೈಯರ್ನ ನೋಡಿದ್ದೀನಿ. ಇದು ಅಂಥ ಹೆವಿ ಸೌಂಡ್ ಮಾಡುತ್ತೆ ಅಂತ ನನಗೇನು ಅನಿಸಿಲ್ಲ. ಸೊ ಫ್ಯಾನ್ ಆನ್ ಮಾಡಿದಾಗಲೂ ಅಷ್ಟೇ, ಫ್ಯಾನ್ ರೀತಿ ನೀವು ಚೇಂಜ್ ಮಾಡಿದಾಗಲೂ ಅಷ್ಟೇ ಅದು ಅಂಥ ಹೆವಿ ಸೌಂಡ್ ಮಾಡುತ್ತೆ ಅಂತ ಪರ್ಸ್ನಲಿ ನನಗಂತೂ ಅನಿಸಿಲ್ಲ. ಹೌದು, ಮ್ಯಾಕ್ಸಿಮಮ್ ಸ್ಪೀಡಲ್ಲಿ 10 ಸ್ಪೀಡಲ್ಲಿ 10 ಇಟ್ಟಾಗ ಹೌದು ಒಂದು ಸ್ವಲ್ಪ ನಾಯ್ಸ್ ಜಾಸ್ತಿ ಇರುತ್ತೆ. ಇನ್ನು ಈ ಒಂದು ಏರ್ ಪ್ಯೂರಿಫೈಯರ್ನ ಮಲ್ಟಿಪಲ್ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಬೋದು ಆಯಿತಾ. ಮೊದಲದಾಗಿ ಒಂದು ರಿಮೋಟ್ ತುಂಬ ಮಿನಿಮಲಿಸ್ಟಿಕ್ ರಿಮೋಟು, ಕಾಂಪ್ಯಾಕ್ಟ್ ಆಗಿದೆ, ಸಖತ್ತಾಗಿದೆ ಡಿಸೈನ್ ಮಾತ್ರ ಆಯಿತಾ. ಅವಶ್ಯಕತೆ ಇರುವಂಥ ಬಟನ್ಸ್ನ ಮಾತ್ರ ಕೊಟ್ಟಿದ್ದಾರೆ. ಈ ಒಂದು ರಿಮೋಟ್ನ ಮುಖಾಂತರ IR ರಿಮೋಟ್ ಇದು. ಈ ಒಂದು ಏರ್ ಪ್ಯೂರಿಫೈಯರ್ನ ಆನ್ ಆಫ್ ಮಾಡ್ಬೋದು, ಸ್ಪೀಡನ್ನು ಕಂಟ್ರೋಲ್ ಮಾಡ್ಬೋದು, ನೈಟ್ ಮೋಡ್ ಕೂಡ ಸೆಟ್ ಮಾಡ್ಬೋದು. ನೈಟ್ ಮೋಡ್ ಅಂತ ಅಂದರೆ ನಿಮಗೆ ಇಷ್ಟೊತ್ತು ಆನ್ ಆಗಿದ್ಬಿಟ್ಟು ಆಟೋಮೆಟಿಕ್ ಆಫ್ ಆಗೋ ಥರ ಆಗಿರ್ಬೋದು, ಅದು ಸ್ಪೀಡ್ ಕಡಿಮೆ ಇರೋ ಥರ ಆಗಿರ್ಬೋದು, ಡಿಸ್ಪ್ಲೇ ಲೈಟು ಆಟೋಮೆಟಿಕ್ ಅದೇ ಸ್ವಲ್ಪ ಡಿಮ್ ಆಗೋ ಥರ ಅಥವಾ ಆಫ್ ಆಗೋ ಥರ ಆಗಿರ್ಬೋದು. ಈ ರೀತಿ ಒಂದು ನೈಟ್ ಮೋಡಲ್ಲಿರುತ್ತೆ. ನಂತರ ಇಲ್ಲಿ ಅಂತ ಒಂದು ಬಟನ್ ಇದೆ ಆಯಿತಾ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಡಿಸ್ಪ್ಲೇನಲ್ಲಿ ಟೆಂಪ್ರೇಚರ್ ಎಷ್ಟಿದೆ ಮತ್ತು ಹ್ಯುಮಿಡಿಟಿ ಎಷ್ಟಿದೆ, ಸೊ ಈ ರೀತಿ ಕೆಲವೊಂದು ಇನ್ಫಾರ್ಮೇಷನ್ನ ತೋರಿಸುತ್ತೆ. ತುಂಬ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ಅದು. ಮತ್ತು ಆಟೋ ಬೇಕಾದ್ರೂ ಇಲ್ಲೇ ಸೆಟ್ ಮಾಡ್ಬೋದು. ಮತ್ತು ಆಗಲೇ ಹೇಳಿದೆ ನಾನು ಸ್ವಿಚ್ ಮಾಡೋ ಥರ ನಾರ್ಮಲ್ ಜಸ್ಟ್ ಏರ್ ಪ್ಯೂರಿಫೈಯರ್ ರೀತಿ ಕೆಲಸ ಮಾಡೋ ರೀತಿ, ಅಥವಾ 2 ಫ್ಯಾನ್ ಮತ್ತು ಏರ್ ಪ್ಯೂರಿಫಿಕೇಷನ್ 2 ರೀತಿ ಕೆಲಸ ಮಾಡೋ ಥರನೂ ಕೂಡ ಇಲ್ಲ ನಾವು ಸೆಟ್ ಮಾಡ್ಬೋದು. ರಿಮೋಟ್ ಅಂತೂ ಹೆವಿ ಇಂಪ್ರೆಸ್ ಮಾಡೋದು. ಇನ್ನು ಎರಡನೇದಾಗಿ ಡೈಸನ್ ಅವ್ರದ್ದು ಅಪ್ಲಿಕೇಶನ್ ಸಹ ಇದೆ. ಡೈಸನ್ ಲಿಂಕ್ ಆ್ಯಪ್ನ ಮುಖಾಂತರ ಕಂಪ್ಲೀಟ್ ಆಗಿ ಒಂದು ರಿಮೋಟ್ ಏನು ಕಂಟ್ರೋಲ್ ಮಾಡ್ತೀರಾ, ಕಂಪ್ಲೀಟ್ ಆಗಿ ಒಂದು ಅಪ್ಲಿಕೇಶನ್ ಮುಖಾಂತರ ಕೂಡ ನೀವು ಈ ಒಂದು ಏರ್ ಪ್ಯೂರಿಫೈಯರ್ನ ಕಂಟ್ರೋಲ್ ಮಾಡ್ಬೋದು. ಸೂಪರ್ ವಿಷಯ ಅಂತ ಅನ್ನಿಸ್ತು. ಅದಷ್ಟೇ ಅಲ್ಲ, ನೀವು ಅಲೆಕ್ಸಾ ಅಥವಾ ಗೂಗಲ್ ಅಸಿಸ್ಟೆಂಟ್ ಮುಖಾಂತರ ಕೂಡ ಈ ಒಂದು ಏರ್ ಪ್ಯೂರಿಫೈಯರ್ನ ಕಂಟ್ರೋಲ್ ಮಾಡ್ಬೋದು. ಕಮಾಂಡ್ ಕೊಟ್ಟರೆ ಸಾಕು, ಈ ಒಂದು ಏರ್ ಪ್ಯೂರಿಫೈಯರ್ ಆನ್ ಮಾಡು, ಆಫ್ ಮಾಡು, ಸ್ಪೀಡ್ ಜಾಸ್ತಿ ಮಾಡು, ಕಡಿಮೆ ಮಾಡು, ಕಂಪ್ಲೀಟಾಗಿ ಅಲೆಕ್ಸಾ ಅಥವಾ ಗೂಗಲ್ ಅಸಿಸ್ಟೆಂಟ್ ಮುಖಾಂತರ ಕಂಟ್ರೋಲ್ ಮಾಡೋದು. ಸೂಪರ್ ಫೀಚರ್ ಅನ್ನಿಸ್ತು ನನಗಂತೂ. ಜೊತೆಗೆ ಈ ಒಂದು ರಿಮೋಟ್ ತುಂಬ ಕಾಂಪ್ಯಾಕ್ಟ್ ಆಗಿದೆ ಅಲ್ವಾ. ಸೊ ಎಲ್ಲಿ ಬೇಕಲ್ಲಿಟ್ಟು ಕೆಲವೊಂದ್ಸಲ ಕಳೆದೋಗೋ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ಇದನ್ನ ಇಡೋದಕ್ಕೆ ಒಂದು ಏರ್ ಪ್ಯೂರಿಫೈಯರ್ಲಿ ಜಾಗ ಕೂಡ ಇದೆ. ಮ್ಯಾಗ್ನೆಟಿಕ್ ಸ್ಟ್ರಾಪ್ನ ಮುಖಾಂತರ
ಈ ಒಂದು ಏರ್ ಪ್ಯೂರಿಫೈರ್ ಮೇಲೆ ಕುತ್ಕೊಳ್ಳುತ್ತೆ, ತೋರಿಸ್ತದೆ ನಿಮಗೆ. ಇದರಲ್ಲಿ ಮ್ಯಾಗ್ನೆಟ್ ಇದೆ, ಅಲ್ಲೂ ಮ್ಯಾಗ್ನೆಟ್ ಇದೆ. ಸೊ ಇಟ್ಟ ತಕ್ಷಣ ಪಟ್ ಅಂತ ಕುತ್ಕೊಂಡ್ಬಿಡುತ್ತೆ. ಸೊ ಎಲ್ಲ ಯೋಚನೆ ಮಾಡಿದ್ದಾರೆ ನಂಗೆ ಅನ್ನಿಸ್ದಂಗೆ. ಸೊ ಇದಿಷ್ಟು ಈ ಒಂದು ಡೈಸನ್ ಏರ್ ಪ್ಯೂರಿಫೈರ್ನ ಕೆಲವೊಂದು ಫೀಚರ್ಸ್ ಆಯಿತಾ. ನಾನೊಂದು 2-3 ದಿನದಿಂದ ಈ ಒಂದು ಏರ್ ಪ್ಯೂರಿಫೈರ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಯೂನಿಕ್ ಆಗಿದೆ, ಇಂಟೆಲಿಜೆಂಟಾಗಿ ಬಿಲ್ಡ್ ಮಾಡಿದ್ದಾರೆ, ಪ್ರೀಮಿಯಮ್ ಆಗಿರುವಂಥದ್ದು, ಲುಕ್ ಕೂಡ ಬೆಂಕಿ ಇದೆ, ಬೆಲೆ ಕೂಡ ಹಾಗೆ ಇದೆ ಆಯಿತಾ. ಸೊ ನೀವಾದರೆ ಕೇಳ್ಬೋದು ಏನೋ ಪರ್ಚೇಸ್ ಮಾಡ್ಬೋದಾ ಅಂತ. ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು ಆಯಿತಾ. ಬೆಲೆ ಜಾಸ್ತಿ ಇದೆ, ಬಟ್ ನೀವೇನು ಬೆಲೆ ಕೊಡ್ತಾ ಇದ್ದೀರಾ ಸೊ ಅಷ್ಟೇ ಕ್ವಾಲಿಟಿಯನ್ನು ಕೂಡ ಇದು ನೀಡ್ತಾ ಇದೆ. ನಾನು ಡೈಸನ್ ಅವ್ರದ್ದು ಹ್ಯಾಂಡೆಲ್ಡ್ ವ್ಯಾಕ್ಯೂಮ್ ಕ್ಲಿಯರ್ನ ಕೂಡ ಯೂಸ್ ಮಾಡ್ತೀನಿ. ಲಿಟ್ರಲಿ ನಾನು ಅದನ್ನು ಅನ್ಬಾಕ್ಸ್ ಕೂಡ ಮಾಡಿದ್ದೆ, ಸುಮಾರು 1 ವರ್ಷದಿಂದ ಯೂಸ್ ಮಾಡ್ತೀನಿ ಆಯಿತಾ. ಬೆಂಕಿ ಕ್ವಾಲಿಟಿ ಯಾವ ಲೆವೆಲ್ಗಿದೆ ಅಂತ ಅಂದರೆ ಒನ್ ಆಫ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವ್ರದ್ದು ಪ್ರತಿಯೊಂದು ಪ್ರಾಡಕ್ಟು ಅಷ್ಟೇ ಆಯಿತಾ, ಟಾಪ್ ನಾಚ್ ಇರುತ್ತೆ. ನಾವೇನು ದುಡ್ಡು ಕೊಡ್ತೀವಿ ಅದಕ್ಕೆ ಕಂಪ್ಲೀಟ್ ಪ್ಯಾಕೇಜ್ ನಮಗೆ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ. ಸೊ ನನಗಂತೂ ಹೆವಿ ಇಂಪ್ರೆಸ್ ಮಾಡ್ತು ನೋಡಿ. ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಹೋಗ್ಬಿಟ್ಟು ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಏರ್ ಪ್ಯೂರಿಫೈರ್ನ ಬಗ್ಗೆ ನಾನು ಆನೆಸ್ಟ್ ಒಪಿನಿಯನ್. ನಿಮಗೆ ಬಗ್ಗೆ ಏನು ಲೈಕ್ ಕಾಮೆಂಟ್ ತಿಳಿಸ್ಬೋದು. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ರೀತಿ ನಮ್ಮ ಬೇರೆ ವಿಡಿಯೋ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ನೋಡಿ.